ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡೋದಾದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾವು ವಾಷಿಂಗ್ ಮಿಷಿನ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ನಲ್ಲ. ಅಂದರೆ ಪ್ರಾಬ್ಲಮ್ ಅಂದರೆ ಏನೂ ಇಲ್ಲ, ಬ್ಯಾಕ್ ಸೈಡ್ ಓಸ್ ಬರುತ್ತೆ ಅಲ್ಲ, ಸೊ ಅದು ಇಲಿ ಕಚ್ಚಿಬಿಟ್ಟಿತ್ತು ನಾವು ಊರಿಗೆ ಹೋಗಿದ್ದಾಗ. ಸೊ ಅದು ತಗೊಂಡು ಬಂದಿರಲಿಲ್ಲ. ಆಲ್ಮೋಸ್ಟ್ 6 months to 8 months ಆಯಿತು. ಯೂಸೇ ಮಾಡಿರಲಿಲ್ಲ. ಪೈಪ್ ಇಲ್ಲ ಅಂದರೆ ಹೇಗೆ ಯೂಸ್ ಮಾಡೋ, ಸೊ ಅದರಿಂದಾಗಿ ಯೂಸ್ ಮಾಡಿರಲಿಲ್ಲ, ಹಾಗೇ ಇಟ್ಟಿದ್ವಿ. ಈಗ ಸ್ವಲ್ಪ ಹೆಲ್ತ್ ಇಶ್ಯೂಸಿಂದ ನನಗೆ ತುಂಬ ನೀರಲ್ಲಿ ಇರೋದಕ್ಕೆ ಆಗ್ತಾಯಿಲ್ಲ. ಸೊ ಅದರಿಂದಾಗಿ ನಾನು ಮನೇಲಿ ಹೇಳಿದೆ. ಸೊ ಅವರು ಕೂಡ ತಗೊಬಂದರು. ತುಂಬ ಲೆಂತ್ ಇರೋ ತಗೊಬಂದಿದ್ದಾರೆ. ಅದು ಎಷ್ಟು 2.5 meters ಏನೋ ಇತ್ತು ಅಷ್ಟೇ. ಬಟ್ ಈಗ 7 to 8 meters ತಗೊಬಂದಿದ್ದಾರೆ. ಸ್ವಲ್ಪ ಲೆಂತ್ ಜಾಸ್ತಿ ಆಗ್ತಾಯಿದೆ. ಮನೇಲಿ ಇಟ್ಕೊಳ್ಳೋಕ್ಕಾಗೋದಿಲ್ಲ. ಇದು ಕಟ್ ಮಾಡಿದ್ರೇ ವೇಸ್ಟ್ ಆಗುತ್ತೆ. ಸೊ ಅದರಿಂದಾಗಿ ಮೇಲೆ ಶಿಫ್ಟ್ ಮಾಡಿಬಿಡೋಣ, ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಸೊ ಅಲ್ಲಿ ಶಿಫ್ಟ್ ಮಾಡಿಬಿಡೋಣ ಅಂತ ಮನೆಯವರು ಮೇಲೆ ಶಿಫ್ಟ್ ಮಾಡಿ ಇಟ್ಟಿದ್ದಾರೆ. ಸೊ ಅಲ್ಲೇ ಇಲ್ಲಿ ಇರೋ ಬಟ್ಟೆಗಳೆಲ್ಲ ಸಪ್ರೇಟ್ ಮಾಡ್ತಾಯಿದ್ದೀನಿ. ನಮ್ಮ ಮಾವ ಬಟ್ಟೆ ತುಂಬ ಗಲೀಜಿರುತ್ತೆ, ಮತ್ತು ನಮ್ಮ ಬಟ್ಟೆ ಬುಜ್ಜಿ ಬಟ್ಟೆ ಎಲ್ಲ ಸಪ್ರೇಟ್ ಮಾಡಿ ಇಲ್ಲಿ ಹಾಕ್ತಾಯಿದ್ದೀನಿ. ಎಷ್ಟೇ ವಾಷಿಂಗ್ ಮಿಷಿನ್ ಇದ್ದರೂ ಕೂಡ ನನ್ನ ಕೈಯಲ್ಲಿ ಒಗಿಲೇಬೇಕು, ಆ ಥರ ಇರುತ್ತೆ. ಯಾಕೆಂದರೆ ಸಪ್ರೇಟ್ ಕಲರ್ಸ್ ಹೋಗೋದಿರುತ್ತೆ. ಅದ್ರ ಜೊತೆಗೆ ಬುಜ್ಜಿದು ಹಿನ್ನಸ್ ಎಲ್ಲ ಇರುತ್ತಲ್ಲ, ಸೊ ಅದು ವಾಷಿಂಗ್ ಮಿಷಿನ್ಗೆ ಹಾಕ್ರೆ ಏನಾಗುತ್ತೆ ಅಂದರೆ ಎಲಾಸ್ಟಿಕ್ ಎಲ್ಲ ಕಿತ್ತೋಗ್ತಾ ಇದೆ. ಸೊ ಅದಕ್ಕೆ ಸಪ್ರೇಟ್ ಪೌಚ್ ಒಂದು ತೊಗೋಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂದು ಬುಜ್ಜಿ ಮಲಗಿದ್ಲು. ಸೊ ಈ ಟೈಮಲ್ಲಿ ಒಂದು ಅಂದರೆ ಏನು ಹೇಳ್ತಾರೆ ಇದನ್ನು, ಕ್ಲಾತ್ ಹ್ಯಾಂಗಿಂಗ್ ಅಂತಾರೆ, ಕ್ಲಾತ್ ಹ್ಯಾಂಗರು. ಸೊ ನಾವು ಬಟ್ಟೆ ಕಾಯಿಸ್ಕೊಳ್ಳೋದಕ್ಕೆ ಬಟ್ಟೆ ಒಣಗಿಸ್ಕೊಳ್ಳೋದಕ್ಕೆ ಒಂದು ಸ್ಟ್ಯಾಂಡ್ ಬರುತ್ತಲ್ಲ, ಸೊ ಅದು ಮನೆಯಲ್ಲೇ ಮಾಡ್ಕೋಬೋದು ಅಂತ ಇಲ್ಲಿ ಮಾಡ್ತಾಯಿದ್ದೀನಿ. ಯಾವುದ್ರಲ್ಲಿ ಅಂದರೆ ಹಳೇದು ನಾವು ಸೀಟು ಜಲ್ಡಿ ಇಡ್ತೀವಲ್ಲ ಪ್ಲಾಸ್ಟಿಕ್ದು, ಸೊ ಅದನ್ನು ತಗೊಂಡು ಅದಕ್ಕೆ ಇಲ್ಲಿ ನೀವು ನೋಡ್ಬೋದು ಮೇಲ್ಗಡೆ 6 holes ಹಾಕ್ಕೊಂಡು, ಇಲ್ಲಾಂದರೆ ನಾರ್ಮಲಾಗಿ ನೀವು ಒಂದು ತಗೊಂಡು ಹಾಕ್ಕೋಬೋದು. ಈಸಿಯಾಗಿ ಹೋಗಿ ಪ್ಲಾಸ್ಟಿಕ್ಕು ಇದು ಅಷ್ಟು ತಿಕ್ಕಿರೋದಿಲ್ಲ, ತಿನ್ನೇ ಇರೋದ್ರಿಂದ ಈಸಿಯಾಗಿ ನೀವು ಹೋಲ್ಸ್ ಮಾಡ್ಬೋದು. ಮೇಲ್ಗಡೆ 6 ಹಾಕಿದ್ದೀನಿ, ಕೆಳಗಡೆ ಬಂದುಬಿಟ್ಟು 4 ಹಾಕಿದ್ದೀನಿ. ಅದಾದಮೇಲೆ ವುಲೆನ್ ಥ್ರೆಡ್ ಬರುತ್ತಲ್ಲ, ಸೊ ಅದು ತೊಗೊಂಡಿದ್ದೀನಿ. ನೀವು ಆದಷ್ಟು ಸ್ವಲ್ಪ ಸ್ಟ್ರಾಂಗ್ ಇರುವಂಥ ಥ್ರೆಡ್ನ ತೊಗೋಬೇಕು, ಇಲ್ಲಾಂದರೆ ನೀವು ಬಟ್ಟೆ ಹಾಕೋವಾಗ ಬೇಗನೆ ಕಟ್ ಆಗಿಬಿಡುತ್ತೆ. ಇದು ಪರವಾಗಿಲ್ಲ, ನಾನು ಅಷ್ಟು ಹೆವಿ ಆಗಿರೋದು ಹಾಕೋದಿಲ್ಲ. ಸ್ವಲ್ಪ ಅಷ್ಟು ಅಂದರೆ ಮೀಡಿಯಮ್ ಸೈಜು. ಯಾವ ಥರ ಅಂದರೆ ಸಾಕ್ಸು ಅಥವಾ ಕರ್ಚೀಫ್ಸು, ಬುಜ್ಜಿದೇನಾದರೂ ನ್ಯಾಪ್ಕಿನ್ಸ್ ಇದ್ದರೆ ಅದು, ಮಿಟನ್ಸು, ಈ ಥರ ಹಾಕೋದಕ್ಕೆ ನನಗೆ ಬೇಕಾಗುತ್ತೆ. ಸೊ ಅದರಿಂದಾಗಿ ಮಾಡ್ತಾಯಿದ್ದೀನಿ. ನಿಮಗೆ ಸ್ವಲ್ಪ ಹೆವಿಯಾಗಿ ಹಾಕ್ತೀರಾ ಅಂದರೆ ಈ ಥರ ಇರೋದು ಸ್ವಲ್ಪ ಹೆವಿಯಾಗಿ ಆಗೋದಿಲ್ಲ, ಮೀಡಿಯಮಾಗಿ ಹಾಕ್ಕೋಬೋದು. ಸೊ ನೀವು ಆ ಥರ ಏನಾದರೂ ಹಾಕೋದಾದ್ರೆ ಸ್ವಲ್ಪ ಸ್ಟ್ರಾಂಗ್ ಇರುವಂಥ ಥ್ರೆಡ್ಸ್ನ ತೊಗೊಳ್ಳಿ, ಆವಾಗ ಚೆನ್ನಾಗಿರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನೋಡಿ ನನ್ನ ಮೇಲೆ 4 ಇರುತ್ತೆಲ್ಲ, ಅಂದರೆ 4 ಲೈನ್ ಹಾಕಿದ್ದೀನಿ. ಅದಕ್ಕೆ ಈಗ ಸುಮ್ಗೆ ನಾಟ್ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ನಮಗೆ ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೋಬೋದು ಲೆಂತ್ ನೋಡಿ. ಮೊದಲಿಗೆ ಇಲ್ಲಿ ಸುಮ್ಮನೆ ನಾಟ್ ಹಾಕಿ ಇಡ್ತಾಯಿದ್ದೀನಿ. ಕೆಳಗಡೆ ಇದು ಫಿನಿಶ್ ಆದಮೇಲೆ ನೆಕ್ಸ್ಟ್ ಇದು ಕಟ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನೀವು ನೋಡ್ಬೋದು ಕೆಳಗಡೆ ನಾನು ಏನು ಹಾಕ್ತಾಯಿದ್ದೀನಿ ಅಂದರೆ ಒಂದು ಕ್ಲಿಪ್ ಹಾಕ್ತಾಯಿದ್ದೀನಿ. ಕ್ಲಿಪ್ಸ್ಗೆ ಹೋಲ್ಸ್ ಇದ್ದರೆ ಓಕೆ, 2 ಹೋಲ್ಸ್ಗೂ ಈ ಥರ ಥ್ರೆಡ್ ಹಾಕ್ಬಿಟ್ಟು ನೀವು ಜಾಯಿನ್ ಮಾಡ್ಕೋಬೋದು. ಇನ್ ಕೇಸ್ ಹೋಲ್ಸ್ ಇಲ್ಲ ಕ್ಲಿಪ್ಸ್ ಅಂದರೆ ಆವಾಗ ನೀವು ಅದಕ್ಕೆ ಏನಾದರೂ ಒಂದು ಕಂಬಿ ಆದರೂ ಕೊಟ್ಟಿರ್ತಾರೆ. ಸೊ ಅದಕ್ಕೆ ನೀವು ಆದರೂ ಕಂಬಿ ಒಳಗಡೆ ಬಿಟ್ಟು ಈ ಥರ ನೀವು ಥ್ರೆಡ್ ಒಳಗಡೆ ಬಿಟ್ಟು ನಾಟ್ ಹಾಕ್ಕೊಳ್ಳಿ. ಇದಕ್ಕೆ ಏನು ಗೊತ್ತಿರಬೇಕು ಅನ್ನೋದೇನೂ ಇಲ್ಲ. ಜಸ್ಟ್ ಈ ಥರ ಒಂದು ಏನಾದರೂ ಕಿತ್ತೋಗಿರುವಂಥ ಹಳೇದು ಜಲಡಿ, ಅದಾದಮೇಲೆ ಕ್ಲಿಪ್ಪು, ಥ್ರೆಡ್ಸ್ನ ಕಟ್ ಮಾಡೋದಕ್ಕೆ ಸಿಸರ್ ಇಷ್ಟಿದ್ದರೆ ಸಾಕು. ಈಸಿಯಾಗಿ ಮನೇಲೇ ಕ್ಲಾತ್ ಹ್ಯಾಂಗರ್ನ ನಾವೇ ರೆಡಿ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನಾವು ಅಂಗಡಿಯಲ್ಲಿ ಹೋಗಿ ಕಾಸು ಕೊಟ್ಟು ತಗೊಬರೋದಕ್ಕಿಂತ ಈ ಥರ ನಾವು ಮನೆಯಲ್ಲೇ ಮಾಡಿಕೊಂಡು ಅದನ್ನು ಯೂಸ್ ಮಾಡೋವಾಗ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ನಾನು ಸ್ವಲ್ಪ ಬಟ್ಟೆ ಅದು ಇತ್ತು, ನಿಮಗೆ ತೋರಿಸೋದಕ್ಕೋಸ್ಕರ ಅದನ್ನು ಹಾಕಿದ್ದೀನಿ. ನೀವು ಅದಕ್ಕೆ ಥ್ರೆಡ್ಸ್ 4 ಲೈನ್ ಥ್ರೆಡ್ಸ್ ಹಾಕಿದ್ದೀವಲ್ಲ, ಸೊ ಅದಕ್ಕೆ ಒಂದು ಹೂಕ್ ಹಾಕ್ಕೊಂಡು ನೀವು ಹಾಕ್ಕೋಬೋದು. ಇನ್ ಕೇಸ್ ಇಲ್ಲ ಅಂದರೆ ದೊಡ್ಡ ಸೇಫ್ಟಿ ಪಿನ್ ಬರುತ್ತಲ್ಲ, ಸೊ ಅದನ್ನು ಕೂಡ ಹಾಕ್ಕೊಂಡು ಈ ಥರ ನೀವು ಹ್ಯಾಂಗ್ ಮಾಡ್ಕೋಬೋದು. ಇಲ್ಲಿ ನೀವು ನೋಡ್ಬೋದು ಈ ಥರ ಯೂಸ್ ಮಾಡ್ಕೊತಾ ಇದ್ವಿ. ಇನ್ ಕೇಸ್ ಮಳೆ ಬಂದರೆ ಈಸಿಯಾಗಿ ಇದನ್ನ ಎತ್ಕೊಂಡು ನೀವು ಒಳಗಡೆ ಹೋಗ್ಬಿಡ್ಬೋದು. ಚಿಕ್ಕ ಚಿಕ್ಕ ಬಟ್ಟೆಗಳು ಸ್ವಲ್ಪ ಕಂಬಿ ಮೇಲೆ ಹಾಕೋದಕ್ಕೆ ಆಗೋದಿಲ್ಲ, ಯಾಕೆಂದರೆ ಅಲ್ಲಿ ಸ್ಪೇಸ್ ಅನ್ನೋದು ತುಂಬ ಹಿಡಿಯುತ್ತೆ. ಅದ್ರ ಜೊತೆಗೆ ಕೆಳಗಡೆ ಗಾಳಿ ಬಂದರೆ ಕೆಳಗಡೆ ಬಿದ್ದೋಗುತ್ತಲ್ಲ. ಸೊ ಅದರಿಂದಾಗಿ ಈ ಥರದ್ದೊಂದು ನೀವು ಅಂಗಡಿಯಲ್ಲಿ ಹೋಗಿ ಕಾಸು ಕೊಟ್ಟು ತಗೊಳ್ಳೋದಕ್ಕಿಂತ
ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಇದೆಲ್ಲ ನಿಮ್ಗೆ ಯಾರಿಗಾದರೂ ಇದು ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಲೈಕ್ ಕೂಡ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನಿಮ್ಮ ಅಭಿಪ್ರಾಯನ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಲ್ಲಿ ನಾನು ಮೇಲ್ಗಡೆ ಹೋಗಿ ಅದು ಹ್ಯಾಂಗರ್ನ ತೋರಿಸ್ಬಿಟ್ಟು ಬರೋಣ ಅಂತ ಮೇಲ್ಗಡೆ ಹೋಗ್ಬಿಟ್ಟು ಕೆಳಗಡೆ ಬರೋಷ್ಟೊತ್ತಿಗೆ ಇಲ್ಲಿ ನೀವು ನೋಡ್ಬೋದು ನಮ್ಮ ಮಾವ ಇದ್ದರು ಮನೇಲಿ. ಸೊ ಬಿಟ್ಬಿಟ್ಟು ಹೋಗಿದ್ದೆ, ಅವರು ಪೌಡರ್ ಬಾಕ್ಸು ಕೊಟ್ಬಿಟ್ಟು ಲಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇವಳು ಇನ್ನು ಮನೆಗೆ ಬಂದರೆ ನಾನು ಹೊಡಿತೀನಿ ಅಂತ ಬೈತೀನಿ ಅಂತ ಇಲ್ಲಿ ನೀವು ನೋಡ್ಬೋದು ಏನು ಮಾತಾಡ್ತಾ ಇದ್ದಾಳೆ ಅಂತ. ಆ್ಯಕ್ಚುಲಿ ಇದು ನಮ್ಮ ಅತ್ತೆದು, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಬರೋಷ್ಟೊತ್ತಿಗೆ ಇದು ಕ್ಲೀನ್ ಮಾಡಬೇಕು, ಇಲ್ಲ ಅಂದರೆ ಇಬ್ರಿಗೂ ಬೈತಾರೆ. ನಾನು ಎಲ್ಲಿ ಹೊಡೆದ್ಬಿಡ್ತೀನೋ ಬೈದ್ಬಿಡ್ತೀನೋ ಅಂತ ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಸೊ ಇಷ್ಟು ಇವತ್ತಿನ ವ್ಲಾಗು. ಸರ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದ್ರ ಜೊತೆಗೆ ಕಮೆಂಟ್ ಕೂಡ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಸೊ